ಪುರಸಭೆ ಆಡಳಿತದ ವತಿಯಿಂದ ಪಟ್ಟಣದ ವಾರ್ಡ್ ನಂಬರ್ 18ರಲ್ಲಿ ಉದ್ಯಾನವನದಲ್ಲಿ ಸರ್ವೋದಯ ದಿನದ ಪ್ರಯುಕ್ತ ಸ್ವಚ್ಛತಾ ಶ್ರಮದಾನ ಶಿಬಿರ ಏರ್ಪಡಿಸಿರುವುದು ಸ್ವಚ್ಛತೆಗೆ ತಮಗಿರುವ ಬದ್ಧತೆಯನ್ನು ತೋರಿಸುತ್ತದೆ ಅಂತ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ತಿಳಿಸಿದ್ರು. ಶಾಸಕ ಜಿಎಸ್ ಶ್ರೀನಿವಾಸ್ ಮಾತನಾಡಿ, ಮಹಾತ್ಮ ಗಾಂಧಿಯವರ ಆದರ್ಶಗಳು ಸಾರ್ವಕಾಲಿಕವಾಗಿವೆ. ಹುತಾತ್ಮರ ಸ್ಮರಣೆಯ ಮೂಲಕ ದೇಶ ಕಟ್ಟುವ ಕೆಲಸ ಆಗಬೇಕಿದೆ. ಗಿರಿನಗರ ಪಾರ್ಕ್ ಅಭಿವೃದ್ಧಿಗೆ 5 ಲಕ್ಷ ಅನುದಾನ ನೀಡಿ ಅಭಿವೃದ್ಧಿಪಡಿಸುವುದಾಗಿ ಹೇಳಿದ್ರು. ಪುರಸಭಾ ಅಧ್ಯಕ್ಷ ಪರಮೇಶ್ ಮಾತನಾಡಿ, ಪುರಸಭಾ ಕಸ ನಿರ್ವಹಣೆಯಲ್ಲಿ ಉತ್ತಮ ಪಾತ್ರ ನಿರ್ವಹಿಸ್ತಾ ಇದೆ. ಸಾರ್ವಜನಿಕರು ಪುರಸಭೆ ಜೊತೆ ಕೈಜೋಡಿಸಿ ಸಹಕರಿಸಬೇಕು ಅಂತ ಮನವಿ ಮಾಡಿಕೊಂಡ್ರು. ಸದಸ್ಯರಾದ ಟಿ ದಾದಾಫಿರ್ ಮಾತನಾಡಿ, ಗಾಂಧಿ ಸ್ವಚ್ಛತೆಯ ಸಂಕೇತವಾಗಿದ್ದು ಸಮಾಜದ ಎಲ್ಲ ವಲಯಗಳಲ್ಲಿ ತುಂಬಿರುವ ಮಲಿನತೆಯನ್ನ ನಾವೆಲ್ಲ ಗುಡಿಸಿ ಸ್ವಚ್ಛ ಮಾಡಬೇಕಿದೆ ಅಂದರು. ಟಿಎಂ ಭೋಜರಾಜ್ ಮಾತನಾಡಿ, ನಾವೆಲ್ಲ ಬದಲಾದರೆ ದೇಶ ಬದಲಾಗ್ತದೆ ಅಂದರು. ಮುಖ್ಯಾಧಿಕಾರಿ ಎಚ್ ಪ್ರಶಾಂತ್ ಮಾತನಾಡಿ, ಸ್ವಚ್ಛತಾ ಕಾರ್ಯವು ಪುರಸಭೆಯು ನಿರಂತರವಾಗಿ ನಡೆಸ್ತಾ ಇದ್ದು ರಾಷ್ಟ್ರಮಟ್ಟದಲ್ಲಿ ಗಮನಾರ್ಹ ಪಾತ್ರ ನಿರ್ವಹಿಸುತ್ತಿದೆ ಅಂತ ಹೇಳಿದರು. ಪರಿಸರ ಅಭಿಯಂತರರು ತಾಹಿರ ತಸ್ಮಿನ್ ಮಾತನಾಡಿ, ಸೂಕ್ತ ಅವಕಾಶ ಇರುವ ಪಾರ್ಕ್ಗಳಲ್ಲಿ ಪಾರ್ಕ್ ಕಂಪೋಸ್ ಆರಂಭಿಸಲು ಪ್ರಯತ್ನಿಸಲಾಗ್ತಿದೆ ಅಂತ ಹೇಳಿದರು. ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಶಿವಕುಮಾರ್, ಉಪವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್, ತಹಶೀಲ್ದಾರ್ ರಾಧಾ ರಾಜೀವ್, ವಕೀಲರಾದ ಎಸ್ ಸುರೇಶ್ ಚಂದ್ರ, ಗಿರಿನಗರ ವೇದಿಕೆ ಅಧ್ಯಕ್ಷರಾದ ಪ್ರಭುಕುಮಾರ್ ಜಯಣ್ಣ, ಆರೋಗ್ಯ ನಿರೀಕ್ಷಕ ಮಹೇಶ್ ಮತ್ತು ಸಿಬ್ಬಂದಿ ವರ್ಗದವರು ಸ್ವಚ್ಛತಾ ಶ್ರಮದಾನದಲ್ಲಿ ಭಾಗವಹಿಸಿದ್ದರು. ಪ್ರದೀಪ್ ಹೆಚ್ಚಿ, ಎನ್ಕೆಎಸ್ ಟಿವಿ 4, ತರೀಕೆರೆ.